ಮಣಿದ ತನುವಿನ ವೇಗಗತಿಯಲ್ಲಿ ಝಣಝಣಿಪನು ಪುರದ ರವ ಕಂಕಣದ ದನಿಕೆ ಒಣದ ಹೊಂಗಿರು ಗೆಜ್ಜೆಗಳ ರಭಸ ಗಣಿಕೆಯರ ಕೆಳದಿಯರ ಹಾಹಾರಣಿತ ಕಿವು ನೆರವಾದವಾ ಪಟ್ಟಣವ ತುಂಬಿತು ಶೋಕವದನೇನೆಂಬೆನದ್ಭುತವಾ ಹಡಪಗಿತಿಯರು ಸೀಗುರಿಯ ಕನ್ನಡಿಯವರು ಮೇಳದ ವಿನೋದದ ನುಡಿನಗೆಯ ಸಖಿಯರು ಪಸಾಯ್ತೆಯರಾಪ್ತದಾಸಿಯರು ಒಡನೆ ಬಂದರು ಕಂಬನಿಯ ಬಿಡು ಮುಡಿಯ ಹಾಹಾರವದರ ಭಸದ ನಡೆಯಲ ಖಿಳವಿಲಾಸಿನಿಯರು ಸಹಸ್ರ ಸಂಖ್ಯೆಯಲಿ ನಗೆ ಮೊಗವನೊಮ್ಮೆಯುಪಯೋಧರ ಯುಗಳ ನೋಡುವ ಸಖ್ಯದಲ್ಲಿ ಯುಗಳ ಜಲ ಬಿಂದುಗಳಿಗಾಜಳ ಬಿಂದು ಸುರಿವಂತೆ ಒಗುವ ಖಂಡಿತ ಹಾರ ಮುಕ್ತಾಳಿಗಳು ಮೆರೆದವು ಮಾನಿನಿಯರು ಬೆಗದರೋದನರೌರವದೊಳೈ ತಂದಳಿಂದು ಮುಖಿ ಬೆದರು ಗಂಗಳ ಬಿಟ್ಟ ಮಂಡೆಯ ಹುದಿದ ಹಾಹಾರವದ ತೊಡಕಿದ ಪದಯುಗದ ಮೇಲು ದಿನ ಬೀದಿಯ ಧೂಳಿದು ಸರದ ವದನ ಕಮಲದ ಖಳನ ವಾಮಾಂಗದಲ್ಲಿ ಬಾಗಿದ ತನುಲತೆಯವರ ಸುದತಿ ಬಂದಳು ರಾಜಸಭೆಗೆ ನೃಪಾಲ ಕೇಳೆಂದ ಅಹಹ ಪಾಂಡವರಾಯ ಪಟ್ಟದ ಮಹಿಳೆಗೀ ವಿಧಿಯೇ ಮಹಾಕೃತು ವಿಹಿತ ಮಂತ್ರ ಜಲಾಭಿಷಿಕ್ತ ಕಚಾಗ್ರಕಿದು ವಿಧಿಯೇ ಮಿಹಿರ ಬಿಂಬವ ಕಾಣದಿ ನೃಪ ಮಹಿಳೆಗಿದು ವಿಧಿಯೇ ವಿಧಾತನ ಕುಹಕ ವೈಸಲೆ ಶಿವ ಶಿವ ಎಂದರು ಸಭಾಜನರು ತುಳುಕಿದವು ಕಂಬನಿಗಳ ಸಭೆಯೊಳಗೆ ದುಶ್ಯಾಸನ ಸುಯೋಧನ ಖಳ ಶಿರೋಮಣಿ ಶಕುನಿ ಕರ್ಣ ಜಯಾದ್ರಥಾದ್ಯರಿಗೆ ತಳಿತುದದ್ಭುತ ಹರ್ಷ ಮುಖಮಂಡಲಕ್ಕೆ ಸೀರೆಯ ನೌಚಿನಯನೋದ್ಗಳಿತ ಜಲಧಾರೆಯಲ್ಲಿ ನೆನೆದುದು ಸಭೆ ವಿಷಾದದಲ್ಲಿ ದುಶ್ಯಾಸನನು ವೇಗದಿಂದ ಎಳೆದೊಯ್ಯುತ್ತಿದ್ದುದರಿಂದ ದ್ರೌಪದಿಯ ದೇಹವು ಬಾಗಿತ್ತು. ನೂಪುರಗಳ ಝಣತ್ಕಾರ, ಕಂಕಣದ ಸದ್ದು, ಬಂಗಾರದ ಗೆಜ್ಜೆಗಳಿಗೆ ಜೋಡಿಸಿದ ಅರಳಿನ ಕಿರುಗೆಜ್ಜೆಗಳ ಸದ್ದು ಸಖಿಯರ ಹಾಹಾಕಾರಗಳೊಡನೆ ಸೇರಿ ಹಸ್ತಿನಾಪುರದಲ್ಲಿ ಶೋಕದ ಚೀತ್ಕಾರವು ತುಂಬಿತ್ತು. ಎಲೆಯಡಿಕೆ ಚೀಲ ಹಿಡಿದವರು, ಚಾಮರ ಹಾಕುವವರು, ಕನ್ನಡಿಯವರು, ಜೊತೆಯಲ್ಲಿ ವಿನೋದದ ಸಲ್ಲಾಪ ಮಾಡುವವರು, ಆಪ್ತ ದಾಸಿಯರು ಸಾವಿರಾರು ಮಂದಿ ದ್ರೌಪದಿಯೊಡನೆ ಹಾಹಾಕಾರ ಮಾಡುತ್ತಾ ಬಂದರು. ನಗುಮುಖವನ್ನು ಒಮ್ಮೆ ನೋಡಿ ಪಯೋಧರಗಳನ್ನು ನೋಡುವ ಆಶೆಯಿಂದ ಕಣ್ಣಿನಿಂದ ಸುರಿದ ನೀರಿನ ಹನಿಗಳಿಗೆ ತಮ್ಮ ಸಖ್ಯವನ್ನು ತೋರಿಸಲೆಂದು ನೀರಿನ ಹರಿಗಳು ಸುರಿದವೋ ಎಂಬಂತೆ ಹರಿದು ಹೋದ ಹಾರದ ಮುತ್ತುಗಳು ಬೀಳುತ್ತಿರಲು ಜೊತೆಯ ಸಖಿಯರ ಭಯಂಕರವಾದ ರೋದನದ ಸುತ್ತಲೂ ಹಬ್ಬಿರಲು ಉದ್ವೇಗದಿಂದ ಅಳುತ್ತಾ ದ್ರೌಪದಿಯು ಬಂದಳು. ಬೆದರಿದ ಕಣ್ಣುಗಳು, ಕೆದರಿದ ಕೇಶರಾಶಿ, ಹಾಹಾಕಾರ, ಕಾಲಿಗೆ ತೊಡಕಿದ ಸೆರಗು, ಬೀದಿಯ ಧೂಳು, ಮುಸುಕಿದ ಮುಖಗಳಿಂದ ದೈನ್ಯಾವಸ್ಥೆಯಲ್ಲಿದ್ದ ದ್ರೌಪದಿಯನ್ನು ದುಶ್ಯಾಸನನು ಎಡಗೈಯಿಂದ ಎಳೆದು ರಾಜಸಭೆಗೆ ತಂದನು. ಪಾಂಡವರ ಪಟ್ಟದ ರಾಣಿಗೆ ರಾಜಸೂಯ ಯಾಗದಲ್ಲಿ ಮಂತ್ರದಿಂದ ಪ್ರೋಕ್ಷಣೆಯಾದ ಮುಡಿಗೆ ಸೂರ್ಯಬಿಂಬವನ್ನೇ ಕಾಣದ ಮಹಿಳೆಗೆ ಈ ಗತಿಯುಂಟಾಯಿತೆ. ಶಿವಶಿವ, ಇದು ವಿಧಾತನ ಕುಹಕ ಎಂದು ಸಭಾಸದರು ಒಳಗೊಳಗೇ ಶೋಕಿಸಿದರು. ದ್ರೌಪದಿಯು ಸಭಾಸ್ಥಾನಕ್ಕೆ ಬರಲು ದುರ್ಯೋಧನ, ಶಕುನಿ, ಕರ್ಣ, ಜಯದ್ರಥನೇ ಮೊದಲಾದವರಿಗೆ ಮಹಾದ್ಭುತ ಹರ್ಷವಾಯಿತು. ಸಭಾಸದರ ಕಣ್ಣುಗಳಿಂದ ಕಣ್ಣೀರು ಹೊರಚೆಲ್ಲಿತ್ತು. ಅವರು ಉತ್ತರೀಯದಿಂದ ಮುಖವನ್ನು ಮರೆ ಮಾಡಿ ಕಣ್ಣೀರಿನಿಂದ ನೆನೆದರು.